गुड मॉर्निंग एवरीवन, मायसेल्फ संदीप पके, असिस्टेंट प्रोफेसर इन कॉमर्स. नाउ आई एम गोइंग टू प्रेजेंट ए लेक्चर ऑन द टॉपिक डिडक्शन अंडर सेक्शन 80. इन द लास्ट वीडियो आई एक्सप्लेन्ड अबाउट डिडक्शन अंडर सेक्शन 80 सी. नाउ वी शैल नो अबाउट अदर डिडक्शंस, namely number 2, deduction under section 80ccc. This deduction relating to subscription and contribution to pension fund. It provides for a deduction to an individual for any amount paid or deposited by him in an annuity plan of the LIC of India or any other insurer for receiving pension from the fund. The deduction under this section is the amount so paid or ₹1,50,000, whichever is less. Example 2, pension fund policy, LIC's Jeevan Suraksha. This deduction applicable for individual. Applicability for individual. Quantum of deduction, maximum deduction under this section 80ccc, up to ₹1,50,000. This deduction under section 80ccc anvantaddu pension fund ge sambandhapattiruva deduction idu. ಒಂದು ವೇಳೆ ಇಂಡಿವಿಜುವಲ್ ಯಾವುದೇ ಒಬ್ಬ ವ್ಯಕ್ತಿ ಪೆನ್ಷನ್ ಫಂಡಿಗೆ ಕಾಂಟ್ರಿಬ್ಯೂಟ್ ಮಾಡಿದರೆ ಪ್ರತಿ ವರ್ಷ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾನೆ ಆ ಅಮೌಂಟ್ ಅನ್ನುವಂಥದ್ದು 80ccc ಡಿಡಕ್ಷನ್ಗೆ ಬರುತ್ತೆ. ಡಿಡಕ್ಷನನ್ನು ಕಂಪ್ಯೂಟ್ ಮಾಡುವಾಗ, 80ccc ಡಿಡಕ್ಷನ್ ಕಂಪ್ಯೂಟ್ ಮಾಡುವಾಗ ಪ್ರತಿ ವರ್ಷ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾನೆ ಅದು ಆರ್ 1,50,000, whichever is less. Okay, amount contributed or ₹1,50,000, whichever is less, shall be taken into account. ಈ ಪೆನ್ಷನ್ ಫಂಡ್ಗೆ ಸಂಬಂಧಪಟ್ಟಂತೆ ಎಲ್ ಐ ಸಿ ಅವರು ಒಂದು ಪಾಲಿಸಿಯನ್ನು ಇಂಟ್ರಡ್ಯೂಸ್ ಮಾಡಿದ್ದಾರೆ. ಓಕೆ, ಪೆನ್ಷನ್ ಫಂಡ್ ಪಾಲಿಸಿಯನ್ನು ಇಂಟ್ರಡ್ಯೂಸ್ ಮಾಡಿದ್ದಾರೆ. ಎಲ್ ಐ ಸಿಸ್ ಜೀವನ್ ಸುರಕ್ಷಾ ಅನ್ನುವ ಒಂದು ಪೆನ್ಷನ್ ಫಂಡ್ ಪಾಲಿಸಿಯಲ್ಲಿ ಒಂದು ವೇಳೆ ಯಾವುದೇ ಒಬ್ಬ ವ್ಯಕ್ತಿ ಅಮೌಂಟನ್ನು ಇನ್ವೆಸ್ಟ್ಮೆಂಟ್ ಮಾಡಿದರೆ ಹೀ ಕ್ಯಾನ್ ಕ್ಲೈಮ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 80ccc. ಇದು ಯಾರಿಗೆ ಅಪ್ಲೈ ಆಗುತ್ತೆ? ಇದು ಇಂಡಿವಿಜುವಲ್ಗೆ. ಓಕೆ, ಮ್ಯಾಕ್ಸಿಮಮ್ ಡಿಡಕ್ಷನ್ ಎಷ್ಟು? ಅಪ್ ಟು ₹1,50,000. ನೀವು ಎಷ್ಟೇ ಕಾಂಟ್ರಿಬ್ಯೂಟ್ ಮಾಡಿ, ಆ ಕಾಂಟ್ರಿಬ್ಯೂಷನ್ ಅಮೌಂಟ್ ಅನ್ನುವಂಥದ್ದು ಓಕೆ 150,000 ಮಾತ್ರ ಡಿಡಕ್ಷನ್ 80ccc ಬರುತ್ತೆ. These are some information relating to deduction under section 80ccc. Next, number 3, deduction under section 80ccd regarding subscription and contribution to National Pension Scheme. Subscription and contribution to National Pension Scheme. Applicability for individual. Applicability for individual. Point A, an employee of the central government who has been appointed on or after 1st January 2004. Point number 2, any other employee. Any other employee means any private employee. Point number 3, any assessee being an individual. ಯಾವುದೇ ಎಸ್ಎಸ್ಸಿ ಆಗಿರ್ಬೋದು, ಅದು ಯಾರಾಗಿರಬೇಕು? ಇಂಡಿವಿಜುವಲ್ ಆಗಿರಬೇಕು, ವ್ಯಕ್ತಿ ಆಗಿರಬೇಕು. ಆನ್ ಎಸ್ಎಸ್ಸಿ ಬೀಯಿಂಗ್ ಆನ್ ಇಂಡಿವಿಜುವಲ್, ಇಫ್ ಎನಿ ಎಂಪ್ಲಾಯಿ ಆಫ್ ದ ಸೆಂಟ್ರಲ್ ಗೌರ್ಮೆಂಟ್ ಹೂ ಹ್ಯಾಸ್ ಬೀನ್ ಅಪಾಯಿಂಟೆಡ್ ಆನ್ ಆರ್ ಆಫ್ಟರ್ 1st January 2004, ಇಫ್ ಈ ಕಾಂಟ್ರಿಬ್ಯೂಟ್ಸ್ amount every month to NPS, National Pension Scheme,
he can claim deduction under section 80CCD. Quantum of deduction, maximum deduction under this section. Point A, amount deposited by the employee or 10% of salary, whichever is less. And point B, in case of other individual, private employee agidre, up to 20% of his gross total income in the previous year or rupees 1,50,000, whichever is less. Okay, this comes under section 80CCD1. 80CCD anta karadru vandene, 80CCD1 anta karadru vandene. 80CCD1 nal yavadala paratte, amount deposited by the employee or 10% of salary, whichever is less. Okay, adhe private employee agidre, 20% of his gross total income in the previous year or rupees 1,50,000, whichever is less. Okay. ಇದು ಫಸ್ಟ್ ಪಾರ್ಟ್, ಇದು ಸೆಕ್ಷನ್ 80CCD ಯ ಫಸ್ಟ್ ಪಾರ್ಟ್ ಆಯ್ತಾ. ವೆದರ್ ಆರ್ ನಾಟ್ ಎನಿ ಡಿಡಕ್ಷನ್ ಇಸ್ ಅಲೌಡ್ ಅಂಡರ್ ಎ, ಪಾಯಿಂಟ್ ನಂಬರ್ ಎಯಲ್ಲಿ ಒಂದು ವೇಳೆ ಡಿಡಕ್ಷನ್ ಸಿಗಲಿ ಆರ್ ಸಿಗದೆ ಇರಲಿ ಆಯ್ತಾ, ಆರ್ ಅಮೌಂಟ್ ಅಪ್ ಟು ರುಪೀಸ್ 50,000 ಕ್ಯಾನ್ ಬಿ ಡೆಪಾಸಿಟೆಡ್ ಇನ್ ಪೆನ್ಷನ್ ಸ್ಕೀಮ್ ಆ್ಯಂಡ್ ಇಟ್ ವಿಲ್ ಆಲ್ಸೋ ಬಿ ಎಲಿಜಿಬಲ್ ಫಾರ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 80CCD1B. ಈ 80CCD1 ಜೊತೆಗೆ ಅವನಿಗೆ ಎಕ್ಸ್ಟ್ರಾ ಡಿಡಕ್ಷನ್ ಸಿಗತ್ತೆ. ಅದು ಯಾವ ಸೆಕ್ಷನ್ನಲ್ಲಿ? 80CCD1Bಯಲ್ಲಿ. ಯಾವುದಕ್ಕೆ ಸಂಬಂಧಪಟ್ಟಂತೆ? ಕಾಂಟ್ರಿಬ್ಯೂಷನ್ ಟು ನ್ಯಾಷನಲ್ ಪೆನ್ಷನ್ ಸ್ಕೀಮ್. ಎಷ್ಟು ಹೆಚ್ಚುವರಿ ಡಿಡಕ್ಷನ್ ಸಿಗುತ್ತೆ? 50,000. ಪೆನ್ಷನ್ ಸ್ಕೀಮಿಗೆ ಎಷ್ಟೇ ಆತ ಕಾಂಟ್ರಿಬ್ಯೂಷನ್ ಮಾಡಲಿ ಒಂದು ವರ್ಷದಲ್ಲಿ, ಓಕೆ, ಆ ಅಮೌಂಟ್ ಅನ್ನುವಂಥದ್ದು ಓಕೆ 1.5 ಲಕ್ಷಕ್ಕಿಂತ ಜಾಸ್ತಿ ಇದ್ದರೆ, ಓಕೆ, ಎಷ್ಟು ಹೆಚ್ಚು ಹಣವನ್ನು ಆತ ಕಾಂಟ್ರಿಬ್ಯೂಟ್ ಮಾಡ್ತಾನೆ, ಅದನ್ನು 80CCD1Bಯಲ್ಲಿ ನೀವು ಡಿಡಕ್ಷನ್ ಆಗಿ ಕ್ಲೈಮ್ ಮಾಡಬಹುದು. ಫಾರ್ ಎಕ್ಸಾಂಪಲ್, ನ್ಯಾಷನಲ್ ಪೆನ್ಷನ್ ಸ್ಕೀಮಿಗೆ 180,000 ಕಾಂಟ್ರಿಬ್ಯೂಷನ್ ಮಾಡ್ತಾನೆ ಅಂತ ತಿಳ್ಕೊಳ್ಳಿ. 180,000 80CCD ಯಲ್ಲಿ ಎಷ್ಟು ಬರುತ್ತೆ? ಅದು 1,50,000 ಮಾತ್ರ ಬರುತ್ತೆ. 1,50,000 ಮಾತ್ರ ಅಲ್ಲಿ ತೊಗೊಳ್ಬೇಕು. ಯಾಕಂದರೆ ದ ಟೋಟಲ್ ಆಫ್ 80CCD ದ ಟೋಟಲ್ ಆಫ್ 3 ಸೆಕ್ಷನ್, ನೇಮ್ಲಿ 80C, 80CCC, 80CCD1 ಕೆನಾಟ್ ಎಕ್ಸೀಡ್ ರುಪೀಸ್ 1,50,000. ಈ ಮೂರು ಡಿಡಕ್ಷನಿನ ಒಟ್ಟಾರೆ ಅಮೌಂಟ್ ಅನ್ನುವಂಥದ್ದು 1.5 ಲಕ್ಷಕ್ಕಿಂತ, 1,50,000ಕ್ಕಿಂತ ಹೆಚ್ಚಿಗೆ ಹೋಗುವುದಿಲ್ಲ. ಓಕೆ, ಅಷ್ಟು ಮಾತ್ರ ಡಿಡಕ್ಷನ್ ಬರುತ್ತೆ. ಒಂದು ವೇಳೆ ನ್ಯಾಷನಲ್ ಪೆನ್ಷನ್ ಸ್ಕೀಮಿಗೆ 1,50,000ಗಿಂತ ಹೆಚ್ಚು ಡಿಡಕ್ಷನ್, ಹೆಚ್ಚು ಕಾಂಟ್ರಿಬ್ಯೂಷನ್ ಮಾಡಿದರೆ, ಆ ಎಷ್ಟು ಹೆಚ್ಚು ಕಾಂಟ್ರಿಬ್ಯೂಷನ್ ಮಾಡ್ತಾನೆ, ಓಕೆ, ಅದು ಯಾವುದರಲ್ಲಿ ಬರುತ್ತೆ? 80CCD1Bಯಲ್ಲಿ ಬರುತ್ತೆ. ಓಕೆ, 1,80,000 ಕಾಂಟ್ರಿಬ್ಯೂಷನ್ ಮಾಡಿದರೆ 1,50,000 ಅನ್ನುವಂಥದ್ದು 80CCD1ನಲ್ಲಿ ಬರುತ್ತೆ. ಉಳಿದ 30,000 ಅನ್ನುವಂಥದ್ದು ಯಾವುದರಲ್ಲಿ ಬರುತ್ತೆ? 80CCD1Bಯಲ್ಲಿ ಬರುತ್ತೆ. ಇಫ್ ಆ್ಯನ್ ಇಂಡಿವಿಜುವಲ್ ಡೆಪಾಸಿಟ್ಸ್ ಮನಿ ಇನ್ ದ ಅಟಲ್ ಪೆನ್ಷನ್ ಯೋಜನಾ, APY, ಅಟಲ್ ಪೆನ್ಷನ್ ಯೋಜನಾ, ಡ್ಯೂರಿಂಗ್ ದ ಪ್ರೀವಿಯಸ್ ಇಯರ್, ಹಿ ಶಾಲ್ ಗೆಟ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 80CCD1 ಆರ್ ಅಂಡರ್ ಸೆಕ್ಷನ್ 80CCD1B ಆಸ್ ದ ಕೇಸ್ ಮೇ ಬಿ. ಓಕೆ, ಅಟಲ್ ಪೆನ್ಷನ್ ಯೋಜನಾದಲ್ಲಿ ಡೆಪಾಸಿಟ್ ಮಾಡಿದರೂ ಸಹ ಆತ ಡಿಡಕ್ಷನ್ ಅನ್ನು ಕ್ಲೈಮ್ ಮಾಡಬಹುದು. ನೆಕ್ಸ್ಟ್ ಪಾಯಿಂಟ್ ನಂಬರ್ ಸಿ, ಅಮೌಂಟ್ ಕಾಂಟ್ರಿಬ್ಯೂಟೆಡ್ ಬೈ ಸೆಂಟ್ರಲ್ ಗೌರ್ಮೆಂಟ್ ಆರ್ 14% ಆಫ್ ಸ್ಯಾಲರಿ, ವಿಚ್ ಎವರ್ ಇಸ್ ಲೆಸ್. ಓಕೆ, ದಿಸ್ ಕಮ್ಸ್ ಅಂಡರ್ ಸೆಕ್ಷನ್ 80CCD Part 2. ಲಿಸನ್ ಕೇರ್ಫುಲಿ, ವಾಟ್ ಎವರ್ ಎಂಪ್ಲಾಯಿ ಡೆಪಾಸಿಟ್ ಟವರ್ಡ್ಸ್ ನ್ಯಾಷನಲ್ ಪೆನ್ಷನ್ ಸ್ಕೀಮ್, ಇಫ್ ಹೀ ಈಸ್ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ, ದ ಸೇಮ್ ಅಮೌಂಟ್ ಕಾಂಟ್ರಿಬ್ಯೂಟೆಡ್ ಬೈ ದ ಸೆಂಟ್ರಲ್ ಗೌರ್ಮೆಂಟ್ ಟು ದ ನ್ಯಾಷನಲ್ ಪೆನ್ಷನ್ ಸ್ಕೀಮ್. ಓಕೆ, ನೆನ್ಪಿಟ್ಕೊಳ್ಳಿ, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ ನ್ಯಾಷನಲ್ ಪೆನ್ಷನ್ ಸ್ಕೀಮ್ಗೆ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಓಕೆ, ಅಷ್ಟೇ ಪ್ರಮಾಣದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಸಹ ನ್ಯಾಷನಲ್ ಪೆನ್ಷನ್ ಸ್ಕೀಮ್ಗೆ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಇಲ್ಲಿಯೂ ಸಹ ನೀವು ಕ್ಯಾಲ್ಕುಲೇಷನ್ ಮಾಡಬೇಕಾಗತ್ತೆ. ಓಕೆ,
ಸೆಂಟ್ರಲ್ ಗೌರ್ಮೆಂಟ್ ಏನು ಕಾಂಟ್ರಿಬ್ಯೂಟ್ ಮಾಡುತ್ತೆ ಎನ್ ಪಿ ಎಸ್ ಸಿ, ಅದು ಯಾವ ಸೆಕ್ಷನ್ನಲ್ಲಿ ಬರುತ್ತೆ? 80 ಸಿಸಿಡಿ ಪಾರ್ಟ್ 2ನಲ್ಲಿ ಬರುತ್ತೆ. ಇಲ್ಲಿ ಕ್ಯಾಲ್ಕುಲೇಷನ್ ಮಾಡುವಾಗ ಅಮೌಂಟ್ ಕಾಂಟ್ರಿಬ್ಯೂಟೆಡ್ ಬೈ ಸೆಂಟ್ರಲ್ ಗೌರ್ಮೆಂಟ್ ಆರ್ 14% ಆಫ್ ಸ್ಯಾಲರಿ ವಿಚ್ ಅವರ್ ಇಸ್ ಲೆಸ್ ತಗೊಳ್ಬೇಕು, ವಿಚ್ ಅವರ್ ಇಸ್ ಲೆಸ್. ಓಕೆ, ನಂಬರ್ ಡಿ, ಅಮೌಂಟ್ ಕಾಂಟ್ರಿಬ್ಯೂಟೆಡ್ ಬೈ ಅದರ್ ಎಂಪ್ಲಾಯರ್ ಆರ್ 10% ಆಫ್ ಸ್ಯಾಲರಿ ವಿಚ್ ಅವರ್ ಇಸ್ ಲೆಸ್. ಒಂದು ವೇಳೆ ಪ್ರೈವೇಟ್ ಫರ್ಮಿನಲ್ಲಿ ಎಂಪ್ಲಾಯ್ ವರ್ಕ್ ಮಾಡ್ತಾ ಇದ್ರೆ ಎಂಪ್ಲಾಯರ್ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾರೆ ಅದನ್ನು ಸಹ ಕನ್ಸಿಡರ್ ಮಾಡಬೇಕಾಗತ್ತೆ. 80 ಸಿಸಿಡಿಯಲ್ಲಿ ಕನ್ಸಿಡರ್ ಮಾಡುವಾಗ ಕಂಪೇರ್ ಮಾಡಬೇಕು ಅಮೌಂಟ್ ಕಾಂಟ್ರಿಬ್ಯೂಟೆಡ್ ಬೈ ಅದರ್ ಎಂಪ್ಲಾಯರ್ ಡ್ಯೂರಿಂಗ್ ಎ ಪರ್ಟಿಕ್ಯುಲರ್ ಇಯರ್ ಆರ್ 10% ಆಫ್ ಸ್ಯಾಲರಿ, 10% ಆಫ್ ಎಂಪ್ಲಾಯ್ ಸ್ಯಾಲರಿ, ವಿಚ್ ಎವರ್ ಇಸ್ ಲೆಸ್. ಓಕೆ, ಶಲ್ ಬಿ ಕನ್ಸಿಡರ್ಡ್ ಅಂಡರ್ ಸೆಕ್ಷನ್ 80 ಸಿಸಿಡಿ. ಸೊ 80 ಸಿಸಿಡಿ ಇನ್ಕ್ಲೂಡ್ಸ್ 3 ಪಾರ್ಟ್ಸ್. ಫಸ್ಟ್ ಒನ್ ಸೆಕ್ಷನ್ 80 ಸಿಸಿಡಿ 1, ಸೆಕೆಂಡ್ ಒನ್ ಸೆಕ್ಷನ್ 80 ಸಿಸಿಡಿ 1B, ನೆಕ್ಸ್ಟ್ ಸೆಕ್ಷನ್ 80 ಸಿಸಿಡಿ ಪಾರ್ಟ್ 2. While computing salary, you have to take into account basic salary plus DA. Salary means basic plus DA. Okay, calculation maadlikke irutte, salary calculation maadlikke irutte alli. Salary 10% of salary irabodu. Okay, 14% of salary irabodu. Calculation maaduvaga, salary means basic plus DA. If the terms of employment so provide, retirement benefit ige DA na ಕನ್ಸಿಡರ್ ಮಾಡಿದ್ರೆ ಮಾತ್ರ ಅದು ತಗೊಳ್ಬೇಕಾಗತ್ತೆ. ನೆಕ್ಸ್ಟ್, ಓಕೆ, ದೀಸ್ ಆರ್ ಸಮ್ ಇನ್ಫಾರ್ಮೇಶನ್ ರಿಲೇಟಿಂಗ್ ಟು ಡಿಡಕ್ಷನ್ ಅಂಡರ್ ಸೆಕ್ಷನ್ 80 ಸಿಸಿಡಿ. ನೆಕ್ಸ್ಟ್ ಕಾನ್ಸೆಪ್ಟ್, ಎಗ್ರಿಗೇಟ್ ಅಮೌಂಟ್ ಆಫ್ ಡಿಡಕ್ಷನ್. ಓಕೆ, ಸೆಕ್ಷನ್ 80 ಸಿಸಿಇ, ದಿಸ್ ಇಸ್ ಅನದರ್ ಡಿಡಕ್ಷನ್. ಓಕೆ, called aggregate amount of deduction, section 80 CCE. The maximum deduction under section 80C, 80CCC and 80CCD 1. Okay, please note this one, 80CCD 1 is rupees 150,000. ನೀವು ಎಷ್ಟೇ ಸೇವಿಂಗ್ಸ್ ಅನ್ನು ತೋರಿಸಿ, ಎಷ್ಟೇ ಇನ್ವೆಸ್ಟ್ ಅನ್ನು ಮಾಡಿ, ಓಕೆ, ನಿಮ್ಮ ಸೇವಿಂಗ್ಸ್ ಅಥವಾ ಎಕ್ಸ್ಪೆನ್ಸಸ್ ಅನ್ನುವಂಥದ್ದು, ಓಕೆ, ಇನ್ವೆಸ್ಟ್ಮೆಂಟ್ ಎಕ್ಸ್ಪೆನ್ಸಸ್ ಅನ್ನುವಂಥದ್ದು 1.5 ಲಕ್ಷಕ್ಕಿಂತ ಜಾಸ್ತಿ ಆದರೆ ನಿಮಗೆ ಡಿಡಕ್ಷನ್ ಸಿಗುವಂಥದ್ದು ಎಷ್ಟು ಮಾತ್ರ? 1,50,000 ಓನ್ಲಿ. ಓಕೆ, ದಿಸ್ ಮಚ್ ಆಫ್ ಅಮೌಂಟ್ ಡಿಡಕ್ಟೆಡ್ ಫ್ರಮ್ ಗ್ರಾಸ್ ಟೋಟಲ್ ಇನ್ಕಮ್. ಗ್ರಾಸ್ ಟೋಟಲ್ ಇನ್ಕಮ್ನಲ್ಲಿ ಲೆಸ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 80 CCC 80 CCD 1ನಲ್ಲಿ ಎಷ್ಟು ಮಾತ್ರ ಡಿಡಕ್ಷನ್ ಕ್ಲೈಮ್ ಮಾಡ್ಬೋದು? 1,50,000 ಮಾತ್ರ ಕ್ಲೈಮ್ ಮಾಡ್ಬೋದು. ದ ಡಿಡಕ್ಷನ್ ಅಪ್ ಟು ರುಪೀಸ್ 50,000 ಅಂಡರ್ ಸೆಕ್ಷನ್ 80 CCD 1B ಈಸ್ ಇನ್ ಎಡಿಷನ್ ಟು ದ ಓವರ್ ಆಲ್ ಲಿಮಿಟ್ ಆಫ್ 1,50,000 ಪ್ರೊವೈಡೆಡ್ ಅಂಡರ್ ಸೆಕ್ಷನ್ 80 CCE. ಓಕೆ, ಸೆಕ್ಷನ್ 80 CCD 1B ಎಕ್ಸ್ಟ್ರಾ ಡಿಡಕ್ಷನ್ ಇದೆ 50,000. ಇದು ಸಪರೇಟ್ ಆಯ್ತಾ? ಈ 50,000 ಅನ್ನುವಂಥದ್ದು ಈ 1,50,000 ಡಿಡಕ್ಷನಲ್ಲಿ ಬರೋದಿಲ್ಲ, ಇದು ಸಪರೇಟ್, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ದ ಅಮೌಂಟ್ ಕಾಂಟ್ರಿಬ್ಯೂಟೆಡ್ ಬೈ ದ ಎಂಪ್ಲಾಯರ್ ಇನ್ ಪೆನ್ಷನ್ ಫಂಡ್ ಅಂಡರ್ ಸೆಕ್ಷನ್ 80 CCD ಬ್ರಾಕೆಟ್ನಲ್ಲಿ 2 Part 2. ಓಕೆ, 80 CCD Part 2 ಶಲ್ ನಾಟ್ ಬಿ ಇನ್ಕ್ಲೂಡೆಡ್ ಇನ್ ರುಪೀಸ್ 1,50,000. ಇದು ಸಹ ಸಪರೇಟ್ ಡಿಡಕ್ಷನ್ ಆಯ್ತಾ? ಅಮೌಂಟ್ ಕಾಂಟ್ರಿಬ್ಯೂಟೆಡ್ ಬೈ ದ ಎಂಪ್ಲಾಯರ್ ಟವರ್ಡ್ಸ್ ಎನ್ ಪಿ ಎಸ್, ಓಕೆ, ಎಲಿಜಿಬಲ್ ಫಾರ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 80 CCD Part 2. ಓಕೆ, so an individual can claim deduction up to rupees 1,50,000 plus 2 lakhs deduction under section 80 CCC and 80 CCD 1 and 80 CCD 1B, and a separate deduction allowed under section 80 CCD Part 2. Next problem, we shall work out problem on this section. Please see first problem. Mr. Nayak is an central government employee with an annual basic of rupees 4 lakh
rupees 25,000 as DA and rupees 75,000 as taxable allowances. His other income are rupees 1,20,000. The government contributes 13% of his basic towards National Pension Fund, while he contributes 15%. National Pension Fund ಗೆ contribute ಮಾಡ್ತಾ ಇದ್ದಾರೆ. ಸೆಂಟ್ರಲ್ ಗೌರ್ಮೆಂಟ್ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ? 13%. ಆತ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾನೆ? 15%. ಹೀ ಡೆಪಾಸಿಟ್ ರುಪೀಸ್ 80,000 ಇನ್ PPF. ಇದು ಸೇವಿಂಗ್ಸ್, ಇದು ಇನ್ವೆಸ್ಟ್ಮೆಂಟ್ ನೋಡ್ಕೊಳ್ಳಿ. ಪೇಸ್ ರುಪೀಸ್ 40,000 ಆಸ್ LIC ಪ್ರೀಮಿಯಂ. ಕಂಪ್ಯೂಟ್ ಹಿಸ್ ಟೋಟಲ್ ಇನ್ಕಮ್. While computing total income, first of all you have to compute gross total income, then afterwards you have to calculate deduction under section 80. Solution. First of all, write down heading computation of total income of Mr. Naik. Third semester alli neevu income from salary compute madidira. Basic salary ge ಅದರ್ ಟ್ಯಾಕ್ಸೇಬಲ್ ಅಲವೆನ್ಸಸ್ಸನ್ನು ಆ್ಯಡ್ ಮಾಡಿದರೆ ಯಾವುದು ಬರುತ್ತೆ? ಗ್ರಾಸ್ ಟೋಟಲ್ ಇನ್ಕಮ್ ಬರುತ್ತೆ. ಹಾಗೆಯೇ ಇಲ್ಲಿ ಕ್ಯಾಲ್ಕುಲೇಷನ್ ಮಾಡಬೇಕು. ಯಾವುದು ಸ್ಟಾರ್ಟಿಂಗ್ ಪಾಯಿಂಟ್ ತೊಗೊಳ್ಬೇಕು? ಬೇಸಿಕ್ ಸ್ಯಾಲರಿ. ಪ್ರಾಬ್ಲಮಲ್ಲಿ ಕೊಟ್ಟಿದ್ದಾರೆ ಆ್ಯನ್ ಆ್ಯನುವಲ್ ಬೇಸಿಕ್ ಆಫ್ ರುಪೀಸ್ 4 lakhs. ವರ್ಷಕ್ಕೆ 4,000 ಸಂಬಳ ಬೇಸಿಕ್ ಸ್ಯಾಲರಿ, ಇದು ಮೂಲ ವೇತನ. ಬೇಸಿಕ್ ಸ್ಯಾಲರಿ 4 lakh. ನೆಕ್ಸ್ಟ್ ಆ್ಯಡ್ ಮಾಡಿ DA ಗಿವನ್ ಇನ್ ದ ಪ್ರಾಬ್ಲಮ್ 25,000, ಆ್ಯಡ್ ಇಟ್. ನೆಕ್ಸ್ಟ್ ಟ್ಯಾಕ್ಸೇಬಲ್ ಅಲವೆನ್ಸಸ್ ಗಿವನ್ ಇನ್ ದ ಪ್ರಾಬ್ಲಮ್ ಹೌ ಮಚ್? 75,000, ಆ್ಯಡ್ ಇಟ್. ನೆಕ್ಸ್ಟ್ ದ ಗೌರ್ಮೆಂಟ್ ಕಾಂಟ್ರಿಬ್ಯೂಟ್ಸ್ 13% ಆಫ್ ಹಿಸ್ ಬೇಸಿಕ್. ಹಿಸ್ ಬೇಸಿಕ್ ಸ್ಯಾಲರಿ ಎಷ್ಟು? 4 lakhs, ಆಯ್ತಾ? 4 lakhsಿನ 30% ಅನ್ನು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಎಂಪ್ಲಾಯರ್ಸ್ ಕಾಂಟ್ರಿಬ್ಯೂಷನ್ ಟು NPS ನಾಟ್ ಇನ್ಕ್ಲೂಡೆಡ್ ಇನ್ ದ ಬೇಸಿಕ್ ಸ್ಯಾಲರಿ. ಬೇಸಿಕ್ ಸ್ಯಾಲರಿಯಲ್ಲಿ ಬರೋದಿಲ್ಲ, ಇದು ಸಪರೇಟ್, ಆಯ್ತಾ? ಸಪರೇಟ್ ಆಗಿ ಕ್ಯಾಲ್ಕುಲೇಷನ್ ಮಾಡಬೇಕು. ಇಟ್ ಈಸ್ ಪಾರ್ಟ್ ಆಫ್ ಸ್ಯಾಲರಿ. ಅರ್ಥ ಆಯ್ತಾ? ಎಂಪ್ಲಾಯರ್ಸ್ ಕಾಂಟ್ರಿಬ್ಯೂಷನ್ ಟು NPS 4 lakh into 13%. ಹೌ ಮಚ್? 52,000. 4 lakh into 13%. ಹೌ ಮಚ್? 52,000. ನೆಕ್ಸ್ಟ್, ವೈಲ್ ಹೀ ಕಾಂಟ್ರಿಬ್ಯೂಟ್ಸ್ 15%, ಆತ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾನೆ? 15%. ಹಿಸ್ ಕಾಂಟ್ರಿಬ್ಯೂಷನ್ 15% ಅನ್ನುವಂಥದ್ದು ಯಾವುದ್ರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ? ಬೇಸಿಕ್ ಸ್ಯಾಲರಿ 4 lakhsದಲ್ಲಿ ಇನ್ಕ್ಲೂಡ್ ಆಗಿರುತ್ತೆ, ಆಯ್ತಾ? ಮತ್ತೆ ಪುನಃ ಆ್ಯಡ್ ಮಾಡೋದಲ್ಲ. ನೆಕ್ಸ್ಟ್, ಹೀ ಡೆಪಾಸಿಟ್ಸ್ ರುಪೀಸ್ 80,000 ಇನ್ PPF. ಇಲ್ಲಿ ಅದರ್ ಇನ್ಕಮ್ಸ್ ಇದೆ, 1,20,000. ಅದರ್ ಇನ್ಕಮ್ ಎಂಟ್ರಿ ಮಾಡಿ 1,20,000. ಕಾಂಟ್ರಿಬ್ಯೂಷನ್ ಆಫ್ NPS ಆಗಿದೆ. ನೆಕ್ಸ್ಟ್ ನೋಡಿ, ಹೀ ಡೆಪಾಸಿಟ್ ರುಪೀಸ್ 80,000 ಇನ್ PPF. ಕಾಂಟ್ರಿಬ್ಯೂಷನ್ ಟು PPF, ಇದು ಏನಿದು? ಡೆಪಾಸಿಟ್ ಅಲ್ವಾ. ಸೇವಿಂಗ್ಸ್ ಎಲ್ಲಿ ಬರುತ್ತೆ? ಡಿಡಕ್ಷನ್ ಅಂಡರ್ ಸೆಕ್ಷನ್ 80. ಯಾವುದರಲ್ಲಿ? ಸೆಕ್ಷನ್ 80C ಅಲ್ಲಿ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಪೇಸ್ ರುಪೀಸ್ 40,000 ಆಸ್ LIC ಪ್ರೀಮಿಯಂ. LIC ಪ್ರೀಮಿಯಂ ಎಲ್ಲಿ ಬರುತ್ತೆ? 80C ಅಲ್ಲಿ ಬರುತ್ತೆ. ಮೊದಲು ಗ್ರಾಸ್ ಟೋಟಲ್ ಇನ್ಕಮ್ ಕಂಪ್ಯೂಟ್ ಮಾಡಿ, ಎಷ್ಟಾಗುತ್ತೆ? 6,72,000 ಆಗುತ್ತೆ. ನೆಕ್ಸ್ಟ್, ಲೆಸ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 80 ಅಂತ ಎಂಟ್ರಿ ಮಾಡಿ. ಡಿಡಕ್ಷನ್ ಅಂಡರ್ ಸೆಕ್ಷನ್ 80, ನಂಬರ್ 1, ಫಸ್ಟ್ ಸೆಕ್ಷನ್ ಯಾವುದು? 80C. ಪ್ರಾಬ್ಲಮ್ ಅಲ್ಲಿ PPF ಕೊಟ್ಟಿದ್ದಾರೆ, LIC ಕೊಟ್ಟಿದ್ದಾರೆ. ಎಂಟ್ರಿ ಮಾಡಿ 80,000 + 40,000, ಹೌ ಮಚ್? 1,20,000. ಗೊತ್ತಿದೆಯಲ್ಲ ನಿಮಗೆ, ಮ್ಯಾಕ್ಸಿಮಮ್ ಲಿಮಿಟ್ ಅಂಡರ್ ಸೆಕ್ಷನ್ 80C, 80CCC, 80CCD1 ಎಷ್ಟು? ಇಟ್ ಕೆನಾಟ್ ಎಕ್ಸೀಡ್ 1,50,000. 1.5 lakhಕ್ಕಿಂತ ಜಾಸ್ತಿ ಹೋಗ್ಲಿಕ್ಕಿಲ್ಲ, ಆಯ್ತಾ? ಇಲ್ಲಿ 1,20,000 ಆಗಿದೆ. ಇನ್ನು ಎಷ್ಟು ಸೇವಿಂಗ್ಸ್ ಎಂಟ್ರಿ ಮಾಡ್ಬೋದು? 30,000 ಮಾತ್ರ ಎಂಟ್ರಿ ಮಾಡ್ಬೋದು ಬೇರೆ ಸೆಕ್ಷನ್ ಅಲ್ಲಿ, ಆಯ್ತಾ? ಯಾವುದದು? 80CCC, 80CCD1 ಅಲ್ಲಿ. ಇವಾಗ ನೆಕ್ಸ್ಟ್ ನೋಡಿ, ಸೆಕ್ಷನ್ 80CCD, ಕಾಂಟ್ರಿಬ್ಯೂಷನ್ ಟು ನ್ಯಾಷನಲ್ ಪೆನ್ಷನ್ ಫಂಡ್ ಅಂತ ಹೇಳಿದ್ದಾರೆ, NPS ಅಂತ ಹೇಳಿದ್ದಾರೆ. 80CCD1 ಅಲ್ಲಿ ಅವನ ಕಾಂಟ್ರಿಬ್ಯೂಷನ್ ಬರುತ್ತೆ, ಆಯ್ತಾ? ಕಾಂಟ್ರಿಬ್ಯೂಷನ್ ಟು NPS ಎಷ್ಟದು? ಹೀ ಕಾಂಟ್ರಿಬ್ಯೂಟ್ 15%, ಸರಿಯಾ? ಆದರೆ ಇಲ್ಲಿ ಡಿಡಕ್ಷನ್ ಎಷ್ಟು ಮಾತ್ರ ಬರುತ್ತೆ? ಮೇಲ್ಗಡೆ ನೋಡ್ಕೊಳ್ಬೇಕು, ಸೆಕ್ಷನ್ 80CCC ಇಯಲ್ಲಿ, 80CCD ಅಲ್ಲಿ. ಪಾಯಿಂಟ್ ಎ ನೋಡ್ಕೊಳ್ಬೇಕು, ಕ್ವಾಂಟಮ್ ಆಫ್ ಡಿಡಕ್ಷನ್ ಪಾಯಿಂಟ್ ಎ. ಎಷ್ಟದು? ಹೌ ಮಚ್? ಅಮೌಂಟ್ ಡೆಪಾಸಿಟೆಡ್ ಬೈ ದ ಎಂಪ್ಲಾಯಿ ಆರ್ 10% ಆಫ್ ಸ್ಯಾಲರಿ, ವಿಚ್ ಎವರ್ ಇಸ್ ಲೆಸ್.
amount deposited by employee ಎಷ್ಟದು 4 lakhs into 15% ಎಷ್ಟಾಗತ್ತೆ 60,000 ಆಗತ್ತೆ ಓಕೆ ಆರ್ ಬೇಸಿಕ್ ಬೇಸಿಕ್ನ ಮೇಲೆ 15% ಕ್ಯಾಲ್ಕುಲೇಷನ್ ಮಾಡಬೇಕು 60,000 ಆರ್ 10% ಆಫ್ ಸ್ಯಾಲರಿ ಓಕೆ 10% ಆಫ್ ಸ್ಯಾಲರಿ ಎಷ್ಟು ಬೇಸಿಕ್ ಸ್ಯಾಲರಿ ಆಯ್ತಾ ಸ್ಯಾಲರಿ ಮೀನ್ಸ್ ಓನ್ಲಿ ಬೇಸಿಕ್ ಈ ಪ್ರಾಬ್ಲಮಲ್ಲಿ ಡಿ ಕೊಟ್ಟಿದ್ದಾರೆ ಬಟ್ ರಿಟೈರ್ಮೆಂಟ್ ಬೆನಿಫಿಟ್ ಅದು ಬರೋದಿಲ್ಲ ಆಯ್ತಾ 4 lakh into 10% ಹೌ ಮಚ್ 40,000 60,000 ಆರ್ 40,000 ವಿಚ್ ಎವರ್ ಈಸ್ ಲೆಸ್ ಓಕೆ 40,000 ಡಿಡಕ್ಷನ್ ಕ್ಲೈಮ್ ಮಾಡ್ಬೋದು 80 CCD 1 ನಲ್ಲಿ ಬಟ್ ಇಲ್ಲಿ ನೋಡ್ಬೇಕು ಇಲ್ಲಿ ಮ್ಯಾಕ್ಸಿಮಮ್ ಡಿಡಕ್ಷನ್ ಎಷ್ಟು 80 CCC 80 CCC 80 CCC D 1 ನಲ್ಲಿ ಮ್ಯಾಕ್ಸಿಮಮ್ ಡಿಡಕ್ಷನ್ 1,50,000 ಈಗಾಗಲೇ 1,20,000 ಎಂಟ್ರಿ ಮಾಡಿದ್ದೇವೆ ಇನ್ನು ಡಿಫ್ರೆನ್ಸ್ ಎಷ್ಟು 1,50,000 - 1,20,000 30,000 ಮಾತ್ರ ನಾವು ಇಲ್ಲಿ ಕ್ಲೈಮ್ ಮಾಡ್ಬೋದು 80 CCD 1 ನಲ್ಲಿ ಇನ್ನು ಎಷ್ಟು ಉಳ್ಕೊಂಡಿದೆ ಡಿಡಕ್ಷನ್ 40,000 - 30,000 ಈ 10,000 ಯಾವ ಸೆಕ್ಷನ್ನಲ್ಲಿ ಡಿಡಕ್ಷನ್ ಆಗಿ ಕ್ಲೈಮ್ ಮಾಡಬೇಕು ಎಕ್ಸ್ಟ್ರಾ ಡಿಡಕ್ಷನ್ ಇದೆಯಲ್ಲ 80 CCD 1 B ಅಲ್ಲಿ ಕಾಂಟ್ರಿಬ್ಯೂಷನ್ ಟು ಎನ್ ಪಿ ಎಸ್ 40,000 - 30,000 ಹೌ ಮಚ್ 10,000 ಇಲ್ಲಿ ಕ್ಲೈಮ್ ಮಾಡಬೇಕು ನೆಕ್ಸ್ಟ್ ಓಕೆ ಎಂಪ್ಲಾಯಿಯ ಕಾಂಟ್ರಿಬ್ಯೂಷನ್ ಆಗಿದೆ ಓಕೆ ಎಂಟ್ರಿ ಮಾಡಿದ್ದೇವೆ ಓಕೆ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಎಷ್ಟು ಅದು 13% ಆಫ್ ಇಸ್ ಬೇಸಿಕ್ ಅಂತ ಹೇಳಿದ್ದಾರೆ ಓಕೆ ಗೌರ್ಮೆಂಟ್ ಕಾಂಟ್ರಿಬ್ಯೂಷನ್ ಟು ಎನ್ ಪಿ ಎಸ್ ಎಷ್ಟದು ಹೌ ಮಚ್ ಮೇಲ್ಗಡೆ ಡಿಡಕ್ಷನ್ ನೋಡಿ ಅಮೌಂಟ್ ಕಾಂಟ್ರಿಬ್ಯೂಟೆಡ್ ಬೈ ಸೆಂಟ್ರಲ್ ಗೌರ್ಮೆಂಟ್ ಆರ್ 14% ಆಫ್ ಸ್ಯಾಲರಿ ವಿಚ್ ಎವರ್ ಇಸ್ ಲೆಸ್ ಕಮ್ಸ್ ಅಂಡರ್ ಸೆಕ್ಷನ್ 80 CCD ಓಕೆ ಗೌರ್ಮೆಂಟ್ನವ್ರು ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾರೆ 13% ಓಕೆ ಮ್ಯಾಕ್ಸಿಮಮ್ ಡಿಡಕ್ಷನ್ ಎಷ್ಟು 14% ಆಫ್ ಸ್ಯಾಲರಿ ಓಕೆ ವಿಚ್ ಎವರ್ ಇಸ್ ಲೆಸ್ ಅಂಡರ್ಸ್ಟ್ಯಾಂಡ್ ಇಲ್ಲಿ ಯಾವ್ದು ಕಡಿಮೆ ಇದೆ 13% ಕಡಿಮೆ ಇದೆ ಬೇಸಿಕ್ ಸ್ಯಾಲರಿ 13% ಕ್ಯಾಲ್ಕುಲೇಷನ್ ಮಾಡಿ 4 lakhs into 13% ಹೌ ಮಚ್ 52,000 ಓಕೆ ಕಂಪ್ಲೀಟೆಡ್ ಹಾಗಾದರೆ ಯಾವ್ಯಾವ ಸೆಕ್ಷನಲ್ಲಿ ಡಿಡಕ್ಷನ್ ಕ್ಲೈಮ್ ಮಾಡ್ಬೋದು 80 CCD ಅಲ್ಲಿ 1,20,000 80 CCD 1 ನಲ್ಲಿ 30,000 10,000 ಇಲ್ಲಿ 10,000 ಡಿಡಕ್ಷನ್ ಯಾವ ಸೆಕ್ಷನಲ್ಲಿ ಕ್ಲೈಮ್ ಮಾಡಬೇಕು 80 CCD 1 B ಅಲ್ಲಿ 10,000 80 CCD 2 ನಲ್ಲಿ ಹೌ ಮಚ್ 52,000 ಟೋಟಲ್ ಮಾಡಿ 80 CCD ಇಂದ 80 CCD 1 B ಯವರೆಗೆ ಎಷ್ಟಾಗುತ್ತೆ 2,12,000 ಇಸ್ ಇಟ್ 2,12,000 ಮೇಲಿನ ಗ್ರಾಸ್ ಟೋಟಲ್ ಇನ್ಕಮ್ ಅಲ್ಲಿ ಡಿಡಕ್ಟ್ ಮಾಡಿದ್ರೆ ಎಷ್ಟು ಬರುತ್ತೆ 4,60,000 ಇಲ್ಲಿ ಒಂದು ನೋಟ್ ಕೊಟ್ಟಿದ್ದೇನೆ ನೋಡ್ಕೊಳ್ಳಿ ಮ್ಯಾಕ್ಸಿಮಮ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 80 C 80 CCC 80 CCD 1 ಟುಗೆದರ್ ಕೆನಾಟ್ ಎಕ್ಸೀಡ್ 1,50,000 ದಿಸ್ ಆರ್ ಸಮ್ ಇನ್ಫಾರ್ಮೇಶನ್ ರಿಲೇಟಿಂಗ್ ಟು ಟ್ರೀಟ್ಮೆಂಟ್ ಆಫ್ ಸೆಕ್ಷನ್ 80 CCD 1 80 CCD 2 80 CCD 1 B ನೆಕ್ಸ್ಟ್ ರೈಟ್ ಅನ್ ಎಕ್ಸ್ಪ್ಲನೇಟರಿ ನೋಟ್ ಆನ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 80D ಕಳೆದ ವರ್ಷ ತಪ್ಪಾಗಿ ಒಂದು ಕ್ವಶನ್ ಬಂದಿದೆ ಇದು ಸಿಲೆಬಸ್ನಲ್ಲಿ ಇಲ್ಲ ಇದು ಆಯ್ತಾ ನಿಮಗೆ ಥಿಯರಿ ಅನ್ನುವಂಥದ್ದು ಸೆಕ್ಷನ್ 80DDಯಲ್ಲಿ ಬರುತ್ತೆ ಓಕೆ 80DDಯಿಂದ ಸ್ಟಾರ್ಟ್ ಆಗುತ್ತೆ ಬಟ್ ಪ್ರಾಕ್ಟಿಕಲ್ ಐಟಮ್ ಅನ್ನುವಂಥದ್ದು 80C ಇಂದ ಸ್ಟಾರ್ಟ್ ಆಗುತ್ತೆ ನೋಡ್ಕೊಳ್ಳಿ ನೋಡಿ ನಂಬರ್ 4 ನೋಡಿ ಡಿಡಕ್ಷನ್ ಅಂಡರ್ ಸೆಕ್ಷನ್ 80D ಮೆಡಿಕಲ್ ಇನ್ಶೂರೆನ್ಸ್ ಪ್ರೀಮಿಯಂ ಪೇಯ್ಡ್ ಒಂದು ವೇಳೆ ಆರೋಗ್ಯ ವಿಮೆಯನ್ನು ತಗೊಂಡ್ರೆ ಆಯ್ತಾ ಹೆಲ್ತ್ ಇನ್ಶೂರೆನ್ಸನ್ನು ಮಾಡಿದರೆ ಎಷ್ಟು ಪ್ರೀಮಿಯಂ ಪ್ರತಿ ವರ್ಷ ಕಟ್ತೇವೆ ಅದು ಡಿಡಕ್ಷನ್ ಅಂಡರ್ ಸೆಕ್ಷನ್ 80D ಅಲ್ಲಿ ಬರುತ್ತೆ ಅಪ್ಲಿಕ್ಯಾಬಿಲಿಟಿ ಫಾರ್ ಇಂಡಿವಿಜುವಲ್ ಓಕೆ ಇದು ಯಾರಿಗೆ ಅಪ್ಲೈ ಆಗುತ್ತೆ ಇಂಡಿವಿಜುವಲಿ ಅಪ್ಲೈ ಆಗುತ್ತೆ ಹಾಗೆ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿಗೂ ಸಹ ಅಪ್ಲೈ ಆಗುತ್ತೆ ಓಕೆ ಇಲ್ಲಿ ಯಾವುದ್ರ ಬಗ್ಗೆ ಮಾತು ತಿಳ್ಕೊಳ್ಳೋಣ ಇಂಡಿವಿಜುವಲ್ ಬಗ್ಗೆ ಮಾತು ತಿಳ್ಕೊಳ್ಳೋಣ ಅಪ್ಲಿಕೇಬಿಲಿಟಿ ಓಕೆ ಇಂಡಿವಿಜುವಲ್ ವ್ಯಕ್ತಿಗಳಿಗೆ ಮಾತ್ರ ಆಯ್ತಾ ಮ್ಯಾಕ್ಸಿಮಮ್ ಡಿಡಕ್ಷನ್ ಅಪ್ ಟು ₹25,000 ಆ್ಯಂಡ್ ಅಪ್ ಟು ₹50,000 ಫಾರ್ ಸೀನಿಯರ್ ಸಿಟಿಸನ್ ಅಬೌವ್ 60 ಇಯರ್ಸ್ ಆಫ್ ಏಜ್ ಓಕೆ ಎಷ್ಟು ಡಿಡಕ್ಷನ್ ಕ್ಲೈಮ್ ಮಾಡ್ಬೋದು ಒಂದು ವೇಳೆ ಇಂಡಿವಿಜುವಲ್ನ ವಯಸ್ಸು ಅನ್ನುವಂಥದ್ದು ವ್ಯಕ್ತಿಯ ವಯಸ್ಸು ಅನ್ನುವಂಥದ್ದು ಒಬ್ಬ ವ್ಯಕ್ತಿಯ ವಯಸ್ಸು ಅನ್ನುವಂಥದ್ದು 60 ವರ್ಷಕ್ಕಿಂತ ಕಡಿಮೆ ಇದ್ದರೆ ಓಕೆ 25,000 ಡಿಡಕ್ಷನ್ ಕ್ಲೈಮ್ ಮಾಡ್ಬೋದು ಒಂದು ವೇಳೆ ಒಬ್ಬ ವ್ಯಕ್ತಿಯ ವಯಸ್ಸು ಅನ್ನುವಂಥದ್ದು 60 ವರ್ಷಕ್ಕಿಂತ ಜಾಸ್ತಿ ಇದ್ದರೆ ಸೀನಿಯರ್ ಸಿಟಿಸನ್ ಆಗಿದ್ದರೆ
ಓಕೆ ಡಿಡಕ್ಷನ್ ಎಷ್ಟು ಸಿಗುತ್ತೆ 50,000 ವರೆಗೆ ಸಿಗುತ್ತೆ ಓಕೆ ಬಿಲೋ 60 ಇಯರ್ಸ್ ಆದರೆ 25,000 ಅಬೌವ್ 60 ಇಯರ್ಸ್ ಆದರೆ 50,000 ಎ ಡಿಡಕ್ಷನ್ ಈಸ್ ಗೀವನ್ ಅಂಡರ್ ಸೆಕ್ಷನ್ 80D ಸಬ್ಜೆಕ್ಟ್ ಟು ಎ ಮ್ಯಾಕ್ಸಿಮಮ್ ಆಫ್ ರುಪೀಸ್ 25,000 ಇನ್ ರೆಸ್ಪೆಕ್ಟ್ ಆಫ್ ಪ್ರೀಮಿಯಂ ಪೇಯ್ಡ್ ಬೈ ಎನಿ ಮೋಡ್ ಬೈ ಆನ್ ಇಂಡಿವಿಜುವಲ್ ಅಸೆಸ್ಸಿ ಔಟ್ ಆಫ್ ಹಿಸ್ ಟ್ಯಾಕ್ಸೆಬಲ್ ಇನ್ಕಮ್ ಫಾರ್ ಇನ್ಶೂರೆನ್ಸ್ ಕಂಪನಿ ಆನ್ ಹಿಸ್ ಹೆಲ್ತ್ ಆರ್ ಆನ್ ದ ಹೆಲ್ತ್ ಆಫ್ ಹಿಸ್ ಸ್ಪೌಸ್ ಆ್ಯಂಡ್ ಚಿಲ್ಡ್ರನ್ ಓಕೆ ಈ ಹೆಲ್ತ್ ಇನ್ಶೂರೆನ್ಸ್ ಯಾರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮಾಡ್ಬೋದು ಅವನ ಆರೋಗ್ಯಕ್ಕೆ ಅಥವಾ ಅವನ ಕುಟುಂಬದವರು ಕುಟುಂಬದವರು ಅಂದರೆ ಯಾರೆಲ್ಲ ಬರ್ತಾರೆ ಅವನ ಹೆಂಡತಿ ಮತ್ತು ಮಕ್ಕಳು ಮಾತ್ರ ಬರ್ತಾರೆ ಆಯಿತಾ ತಂದೆ ತಾಯಿಗಳು ಯಾರು ಬರೋದಿಲ್ಲ ಆಯಿತಾ ಫ್ಯಾಮಿಲಿ ಇನ್ಕ್ಲೂಡ್ಸ್ ಓನ್ಲಿ ಸ್ಪೌಸ್ ಆ್ಯಂಡ್ ಚಿಲ್ಡ್ರನ್ ಓಕೆ ನೆಕ್ಸ್ಟ್ ನೋಡಿ ದ ಮ್ಯಾಕ್ಸಿಮಮ್ ಲಿಮಿಟ್ ಈಸ್ ₹50,000 ಫಾರ್ ಸೆಲ್ಫ್ ಸ್ಪೌಸ್ ಆ್ಯಂಡ್ ಚಿಲ್ಡ್ರನ್ ಇಫ್ ದ ಅಸೆಸ್ಸಿ ಈಸ್ ಎ ಸೀನಿಯರ್ ಸಿಟಿಸನ್ ಒಂದು ವೇಳೆ ಅಸೆಸ್ಸಿ ವ್ಯಕ್ತಿ 60 ವರ್ಷಕ್ಕಿಂತ ಹೆಚ್ಚು ವಯಸ್ಸಿನವನಾದರೆ ಓಕೆ ಮ್ಯಾಕ್ಸಿಮಮ್ ಲಿಮಿಟ್ ಎಷ್ಟು ಸಿಗುತ್ತೆ 50,000 ಡಿಡಕ್ಷನ್ ಕ್ಲೈಮ್ ಮಾಡ್ಬೋದು ನೆಕ್ಸ್ಟ್ ವಿತ್ ದಿಸ್ ಆ್ಯನ್ ಅಡಿಷನಲ್ ಡಿಡಕ್ಷನ್ ಆಫ್ ರುಪೀಸ್ 25,000 ಈಸ್ ಗೀವನ್ ಫಾರ್ ಡಿಪೆಂಡೆಂಟ್ ಪೇರೆಂಟ್ಸ್ ಆ್ಯಂಡ್ ಇಫ್ ದ ಪೇರೆಂಟ್ಸ್ ಆರ್ ಸೀನಿಯರ್ ಸಿಟಿಸನ್ ದ ಅಡಿಷನಲ್ ಡಿಡಕ್ಷನ್ ಲಿಮಿಟ್ ಈಸ್ 50,000 ಓಕೆ ಮೊದಲಿಗೆ ನಾನು ಏನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೇನೆ ಅದು ಯಾರಿಗೆ ಸಂಬಂಧಪಟ್ಟಂತೆ ಅಸೆಸ್ಸಿ ಮತ್ತು ಅವನ ಸ್ಪೌಸ್ ಮತ್ತು ಅವನ ಮಕ್ಕಳಿಗೆ ಸಂಬಂಧಪಟ್ಟಿದ್ದು ಆಯಿತಾ ಡಿಡಕ್ಷನ್ 25,000 ಒಬ್ಲೇಗ್ 50,000 ಒಂದು ವೇಳೆ ಪೇರೆಂಟ್ಸಿಗೆ ಸಂಬಂಧಪಟ್ಟಂತೆ ಅಸೆಸ್ಸಿ ಹೆಲ್ತ್ ಇನ್ಶೂರೆನ್ಸನ್ನು ಮಾಡಿದರೆ ಓಕೆ ಇದರ ಜೊತೆಗೆ ಹೆಚ್ಚುವರಿಯಾಗಿ ಡಿಡಕ್ಷನ್ ಸಿಗುತ್ತೆ ಎಷ್ಟದು ಒಂದು ವೇಳೆ ಪೇರೆಂಟ್ಸ್ ಬಿಲೋ 60 ಇಯರ್ಸ್ ಆದರೆ 60 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾದರೆ ಎಷ್ಟು ಪ್ರೀಮಿಯಂ ಕಟ್ತಾನೆ ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ತಾನೆ ಓಕೆ 25,000 80Dಯಲ್ಲಿ ಡಿಡಕ್ಷನ್ ಕ್ಲೈಮ್ ಮಾಡ್ಬೋದು ಅದೇ ಪೇರೆಂಟ್ಸ್ ಸೀನಿಯರ್ ಸಿಟಿಸನ್ ಆಗಿದ್ದರೆ ಎಷ್ಟು ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ತಾನೆ ಓಕೆ ಅದಕ್ಕೆ ಸಂಬಂಧಪಟ್ಟಂತೆ 50,000 ಡಿಡಕ್ಷನ್ ಕ್ಲೈಮ್ ಮಾಡ್ಬೋದು ನೆಕ್ಸ್ಟ್ ಪ್ಲೀಸ್ ಇ ನೋಟ್ ಪಾಯಿಂಟ್ ಎ ಪೇಮೆಂಟ್ ಫಾರ್ ಪ್ರಿವೆಂಟಿವ್ ಹೆಲ್ತ್ ಚೆಕಪ್ ಅಪ್ ಟು ₹5,000 ಎಲಿಜಿಬಲ್ ಫಾರ್ ಡಿಡಕ್ಷನ್ ಟು ಆನ್ ಇಂಡಿವಿಜುವಲ್ ವಿದಿನ್ ದ ಲಿಮಿಟ್ ಆಫ್ ₹25,000 ಒಬ್ಲೀಗ್ 50,000 ಓಕೆ ಇಫ್ ಆನ್ ಇಂಡಿವಿಜುವಲ್ ಇನ್ಕರ್ಡ್ ಎಕ್ಸ್ಪೆನ್ಸಸ್ ರಿಲೇಟಿಂಗ್ ಟು ಹೆಲ್ತ್ ಚೆಕಪ್ ಹೆಲ್ತ್ ಚೆಕಪ್ಗೆ ಸಂಬಂಧಪಟ್ಟಂತೆ ಖರ್ಚನ್ನು ಮಾಡಿದರೆ ಓಕೆ ಮ್ಯಾಕ್ಸಿಮಮ್ 5,000 ನೀವು ಡಿಡಕ್ಷನ್ ಕ್ಲೈಮ್ ಮಾಡ್ಬೋದು ಈ ಡಿಡಕ್ಷನ್ ಅನ್ನುವಂಥದ್ದು ಆ ಮ್ಯಾಕ್ಸಿಮಮ್ ಲಿಮಿಟ್ ಇದೆಯಲ್ಲ 25,000 ಒಬ್ಲಿಕ್ 50,000 ಆ ಲಿಮಿಟ್ನ ಒಳಗಡೆ ಇರುತ್ತೆ ಓಕೆ ಫಾರ್ ಎಕ್ಸಾಂಪಲ್ 8,000 ಸ್ಪೆಂಡ್ ಮಾಡಿದಂತ ತಿಳ್ಕೊಳ್ಳಿ ಖರ್ಚು ಮಾಡಿದಂತ ತಿಳ್ಕೊಳ್ಳಿ ಇಲ್ಲಿ ನೀವು ಕ್ಯಾಲ್ಕುಲೇಷನ್ ಮಾಡುವಾಗ 8,000 ಡಿಡಕ್ಷನ್ ಬರೋದಿಲ್ಲ ಬದಲು ಎಷ್ಟು ಮಾತ್ರ ಡಿಡಕ್ಷನ್ ಕ್ಲೈಮ್ ಮಾಡ್ಬೋದು 5,000 ಮಾತ್ರ ಡಿಡಕ್ಷನ್ ಕ್ಲೈಮ್ ಮಾಡ್ಬೋದು ಆಯ್ತಾ ನೆಕ್ಸ್ಟ್ ನೋಡಿ ಹೆಲ್ತ್ ಚೆಕಪ್ ಯಾರ ಹೆಲ್ತ್ಗೆ ಸಂಬಂಧಪಟ್ಟಂತೆ ಮಾಡ್ಬೋದು ಹೆಲ್ತ್ ಚೆಕಪ್ ಆಫ್ ಸೆಲ್ಫ್ ಸ್ಪೌಸ್ ಡಿಪೆಂಡೆಂಟ್ ಚಿಲ್ಡ್ರನ್ ಆ್ಯಂಡ್ ಪೇರೆಂಟ್ಸ್ ಡ್ಯೂರಿಂಗ್ ದ ಪ್ರೀವಿಯಸ್ ಇಯರ್ ಓಕೆ ಫ್ಯಾಮಿಲಿ ಮೆಂಬರ್ಸ್ಗೆ ಸಂಬಂಧಪಟ್ಟಂತೆ ನೀವು ಹೆಲ್ತ್ ಚೆಕಪ್ ಮಾಡಿದರೆ ಅದರ ಖರ್ಚನ್ನು 80Dಯಲ್ಲಿ ಡಿಡಕ್ಷನ್ ಆಗಿ ಕ್ಲೈಮ್ ಮಾಡ್ಬೋದು ಮ್ಯಾಕ್ಸಿಮಮ್ ಅಪ್ ಟು ₹5,000 ಓನ್ಲಿ ಪಾಯಿಂಟ್ ಬಿ ಕಾಂಟ್ರಿಬ್ಯೂಷನ್ ಮೇಡ್ ಟು ಸೆಂಟ್ರಲ್ ಗೌರ್ಮೆಂಟ್ ಹೆಲ್ತ್ ಸ್ಕೀಮ್ ಈಸ್ ಇನ್ಕ್ಲೂಡೆಡ್ ಅಂಡರ್ 80D ಯಾವುದಾದ್ರೂ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿ ಸಂಬಂಧಪಟ್ಟಂತೆ ಸೆಂಟ್ರಲ್ ಗೌರ್ಮೆಂಟ್ ಹೆಲ್ತ್ ಸ್ಕೀಮ್ನಲ್ಲಿ ಡೆಪಾಸಿಟ್ ಮಾಡಿದರೂ ಸಹ ಅದು ಡಿಡಕ್ಷನಲ್ಲಿ ಬರುತ್ತೆ ದ ಅಮೌಂಟ್ ಶುಡ್ ಹ್ಯಾವ್ ಬೀನ್ ಪೇಯ್ಡ್ ಬೈ ಎನಿ ಮೋಡ್ ಆಫ್ ಪೇಮೆಂಟ್ ಅದರ್ ದ್ಯಾನ್ ಕ್ಯಾಶ್ ಓಕೆ ಪ್ರೀಮಿಯಂ ಕಟ್ಟುವಾಗ ಚೆಕ್ ಅಥವಾ DDಯಲ್ಲೇ ಕಟ್ಟಬೇಕು ಆನ್ಲೈನ್ ಪೇಮೆಂಟ್ ಮಾಡ್ಬೋದು ಬಟ್ ಯಾವುದು ಮಾಡಲಿಕ್ಕಿಲ್ಲ ಕ್ಯಾಶ್ ಮಾಡಲಿಕ್ಕಿಲ್ಲ ಆಯ್ತಾ ಎಕ್ಸಾಂಪಲ್ ಪ್ಲೀಸ್ ಸಿ ಎಕ್ಸಾಂಪಲ್ ಆ್ಯನ್ ಇಂಡಿವಿಜುವಲ್ ಪೇಸ್ ಥ್ರೂ ಎನಿ ಮೋಡ್ ಅದರ್ ದ್ಯಾನ್ ಕ್ಯಾಶ್ ಮೆಡಿಕಲ್ ಇನ್ಶೂರೆನ್ಸ್ ಪ್ರೀಮಿಯಂ ಆಸ್ ಅಂಡರ್ ಪಾಯಿಂಟ್ ಎ ಫಾರ್ ಸೆಲ್ಫ್ ವೈಫ್ ಆ್ಯಂಡ್ ಡಿಪೆಂಡೆಂಟ್ ಚಿಲ್ಡ್ರನ್ 24,000 ಫಾರ್ ಪೇರೆಂಟ್ಸ್ 28,000 ಕಂಪ್ಯೂಟ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 80D ಹಾಗಾದರೆ ಸೆಕ್ಷನ್ 80D ಎಲ್ಲಿ ಎಷ್ಟು ಡಿಡಕ್ಷನ್ ಕಂಪ್ಯೂಟ್ ಮಾಡ್ಬೋದು ಆನ್ಸರ್ ನೋಡಿ ದ ಡಿಡಕ್ಷನ್ ಶಲ್ ಬಿ ಅಲೌಡ್ 24,000 ಓಕೆ ನೋಡ್ಕೊಳ್ಳಿ ಮ್ಯಾಕ್ಸಿಮಮ್ ಡಿಡಕ್ಷನ್ ಎಷ್ಟು ಬಿಲೋ 60 ಇಯರ್ಸ್ ಆದರೆ
ಓಕೆ ಮ್ಯಾಕ್ಸಿಮಮ್ ಡಿಡಕ್ಷನ್ ಎಷ್ಟು 25,000 ಮ್ಯಾಕ್ಸಿಮಮ್ ಡಿಡಕ್ಷನ್ 25,000 ಇಲ್ಲಿ ಎಷ್ಟು ಪೇಮೆಂಟ್ ಮಾಡಿದ್ದಾರೆ 24,000 ಫುಲ್ ಅಮೌಂಟ್ ಬರುತ್ತೆ 24,000 ಪ್ಲಸ್ ಪೇರೆಂಟ್ಸಿಗೆ ಸಂಬಂಧಪಟ್ಟಂತೆ ಪೇರೆಂಟ್ಸ್ ಏಜ್ ಕೊಡಲಿಲ್ಲ ಎಸ್ಯೂಮ್ಡ್ ದ್ಯಾಟ್ ಬಿಲೋ 60 ಇಯರ್ಸ್ ಬಿಲೋ 60 ಇಯರ್ಸ್ ಆದರೆ ಎಷ್ಟು ಸಿಗುತ್ತೆ ಅಡಿಷನಲ್ ಡಿಡಕ್ಷನ್ 25,000 ಓಕೆ 24,000 ಪ್ಲಸ್ 25,000 ಟೋಟಲ್ 49,000 ಡಿಡಕ್ಷನ್ ಕ್ಯಾನ್ ಬಿ ಕ್ಲೈಮ್ಡ್ ಅಂಡರ್ ಸೆಕ್ಷನ್ 80D 49,000 ಡಿಡಕ್ಷನ್ ಕ್ಲೈಮ್ ಮಾಡಬಹುದು ಆಯ್ತಾ ಒಂದು ವೇಳೆ ಇಫ್ ಎ ಪೇರೆಂಟ್ ಈಸ್ ಸೀನಿಯರ್ ಸಿಟಿಸನ್ ಒಂದು ವೇಳೆ ಪೇರೆಂಟ್ ಸೀನಿಯರ್ ಸಿಟಿಸನ್ ಆಗಿದ್ದರೆ ದ ಡಿಡಕ್ಷನ್ ಶಲ್ ಬಿ ಅಲೌಡ್ ಎಷ್ಟು 24,000 ಪ್ಲಸ್ 28,000 ಹೌ ಮಚ್ 52,000 ಡಿಡಕ್ಷನ್ ಕ್ಯಾನ್ ಬಿ ಕ್ಲೈಮ್ಡ್ ದೀಸ್ ಆರ್ ಸಮ್ ಇನ್ಫಾರ್ಮೇಶನ್ ರಿಲೇಟಿಂಗ್ ಟು ಡಿಡಕ್ಷನ್ ಅಂಡರ್ ಸೆಕ್ಷನ್ 80D ನೆಕ್ಸ್ಟ್ ರೈಟ್ ಎ ಶಾರ್ಟ್ ನೋಟ್ ಆನ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 80DD ಓಕೆ ಸೆಕ್ಷನ್ ಎಯಲ್ಲಿ 6 ಮಾರ್ಕ್ಸಿಗೆ ಒಂದು ಥಿಯರಿ ಬರುತ್ತೆ ಅದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಆಯ್ತಾ 80DDಯಿಂದ ಸ್ಟಾರ್ಟ್ ಆಗುತ್ತೆ ನೆನ್ಪಿಟ್ಕೊಳ್ಳಿ ಓಕೆ ಇಂಪಾರ್ಟೆಂಟ್ ಡಿಡಕ್ಷನ್ ಇದು ಪ್ಲೀಸ್ ಸಿ ಡಿಡಕ್ಷನ್ ಅಂಡರ್ ಸೆಕ್ಷನ್ 80DD ಡಿಡಕ್ಷನ್ ಇನ್ ರೆಸ್ಪೆಕ್ಟ್ ಆಫ್ ಮೇಂಟೆನೆನ್ಸ್ ಆ್ಯಂಡ್ ಮೆಡಿಕಲ್ ಟ್ರೀಟ್ಮೆಂಟ್ ಆಫ್ ಹ್ಯಾಂಡಿಕ್ಯಾಪ್ಡ್ ಡಿಪೆಂಡೆಂಟ್ ರಿಲೇಟಿವ್ ವಿತ್ ಡಿಸಾಬಿಲಿಟಿ ದಿಸ್ 80DD ಡಿಡಕ್ಷನ್ ರಿಲೇಟಿಂಗ್ ಟು ಟ್ರೀಟ್ಮೆಂಟ್ ಆಫ್ ರಿಲೇಟಿವ್ ವಿತ್ ಡಿಸಾಬಿಲಿಟಿ ಟ್ರೀಟ್ಮೆಂಟ್ ಆಫ್ ರಿಲೇಟಿವ್ ವಿತ್ ಡಿಸಾಬಿಲಿಟಿ ಆಯ್ತಾ ಓಕೆ ಕುಟುಂಬದಲ್ಲಿ ಯಾರಿಗಾದರೂ ಅಂಗವೈಕಲ್ಯತೆ ಇದ್ದರೆ ಅವರಿಗೆ ಸಂಬಂಧಪಟ್ಟಂತೆ ನೀವು ಏನು ಖರ್ಚು ಮಾಡ್ತೀರಾ ಓಕೆ ಮೆಡಿಕಲ್ ಟ್ರೀಟ್ಮೆಂಟಿಗೆ ಸಂಬಂಧಪಟ್ಟಂತೆ ಓಕೆ ಆ ಖರ್ಚನ್ನು ಸೆಕ್ಷನ್ 80DDಯಲ್ಲಿ ಕ್ಲೈಮ್ ಮಾಡಬಹುದು ಓಕೆ ಅಪ್ಲಿಕ್ಯಾಬಿಲಿಟಿ ಫಾರ್ ಇಂಡಿವಿಜುವಲ್ ಇದು ಯಾರಿಗೆ ಸಂಬಂಧಪಟ್ಟಿದ್ದು ಇಂಡಿವಿಜುವಲ್ಗೆ ವ್ಯಕ್ತಿಗಳಿಗೆ ಸಂಬಂಧಪಟ್ಟಿದ್ದು ಆಯ್ತಾ ಕ್ವಾಂಟಮ್ ಆಫ್ ಡಿಡಕ್ಷನ್ ಮ್ಯಾಕ್ಸಿಮಮ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 80DD ಪಾಯಿಂಟ್ ಎ ಫಾರ್ ಡಿಸಾಬಿಲಿಟಿ ನಾರ್ಮಲ್ ಡಿಸಾಬಿಲಿಟಿ ಆದರೆ ಓಕೆ ₹75,000 ಇರ್ರೆಸ್ಪೆಕ್ಟಿವ್ ಆಫ್ ಅಮೌಂಟ್ ಸ್ಪೆಂಡ್ ಪೇಯ್ಡ್ ಆರ್ ಡೆಪಾಸಿಟೆಡ್ ವಾಟ್ ಎವರ್ ಅಮೌಂಟ್ ಸ್ಪೆಂಡ್ ಆರ್ ಡೆಪಾಸಿಟೆಡ್ ಓಕೆ ಯು ಕ್ಯಾನ್ ಕ್ಲೈಮ್ ಡಿಡಕ್ಷನ್ ಅಪ್ ಟು ₹75,000 ನೀವು ಎಷ್ಟೇ ಖರ್ಚು ಮಾಡಿ ಆಯ್ತಾ ಪರ್ಸನ್ ವಿತ್ ಡಿಸಾಬಿಲಿಟಿ ಅಂತ ಪ್ರಾಬ್ಲಮ್ ಅಲ್ಲಿ ಕೊಟ್ಟಿದ್ರೆ ಪರ್ಸನ್ ವಿತ್ ಡಿಸಾಬಿಲಿಟಿ ಮೀನ್ಸ್ ಪರ್ಸನ್ ಸಫರಿಂಗ್ ಫ್ರಮ್ ನಾಟ್ ಲೆಸ್ ದ್ಯಾನ್ 40% ಆಫ್ ಎನಿ ಡಿಸಾಬಿಲಿಟಿ ಆಯ್ತಾ ಒಂದು ವೇಳೆ ಅಂಗವೈಕಲ್ಯತೆ ಅನ್ನುವಂಥದ್ದು 40%ಇಂದ ಕಡಿಮೆ ಇದ್ದರೆ ಓಕೆ ಟ್ರೀಟ್ಮೆಂಟಿಗೆ ಸಂಬಂಧಪಟ್ಟಂತೆ ಎಷ್ಟು ಖರ್ಚು ಮಾಡ್ತೀರಾ ಓಕೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಮ್ಯಾಕ್ಸಿಮಮ್ ಡಿಡಕ್ಷನ್ ಕ್ಲೈಮ್ ಮಾಡ್ಬೋದು 75,000 ಆಯ್ತಾ 40,000 ಖರ್ಚು ಮಾಡ್ತೀರಾ ನೀವು ಓಕೆ ಬಟ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 80DDಯಲ್ಲಿ ನೀವು ಎಷ್ಟು ತೋರಿಸ್ಬೋದು ನೀವು 75,000 ತೋರಿಸ್ಬೋದು ನೆನ್ಪಿಟ್ಕೊಳ್ಳಿ ಪಾಯಿಂಟ್ ಬಿ ಇಫ್ ದ ಡಿಪೆಂಡೆಂಟ್ ಈಸ್ ಎ ಪರ್ಸನ್ ವಿತ್ ಸೀವಿಯರ್ ಡಿಸಾಬಿಲಿಟಿ ದ ಡಿಡಕ್ಷನ್ ಶಲ್ ಬಿ ₹1,25,000 ಓಕೆ ಪರ್ಸನ್ ವಿತ್ ಸೀವಿಯರ್ ಡಿಸಾಬಿಲಿಟಿ ಮೀನ್ಸ್ ಎ ಪರ್ಸನ್ ವಿತ್ 80% ಆರ್ ಮೋರ್ ಆಫ್ ಒನ್ ಆರ್ ಮೋರ್ ಡಿಸಾಬಿಲಿಟೀಸ್ ಒಂದು ವೇಳೆ ಅಂಗವೈಕಲ್ಯತೆ ಅನ್ನುವಂಥದ್ದು 80%ಕ್ಕಿಂತ ಹೆಚ್ಚು ಇದ್ದರೆ ಓಕೆ ಆ ವ್ಯಕ್ತಿಯ ಟ್ರೀಟ್ಮೆಂಟಿಗೆ ಸಂಬಂಧಪಟ್ಟಂತೆ ಎಷ್ಟು ಖರ್ಚು ಮಾಡ್ತೀರಾ ಅದಕ್ಕೆ ಸಂಬಂಧಪಟ್ಟಂತೆ 80DDಯಲ್ಲಿ ಡಿಡಕ್ಷನ್ ಕ್ಲೈಮ್ ಮಾಡ್ಬೋದು ಎಷ್ಟದು 1,25,000 ನೀವು 30,000 ಖರ್ಚು ಮಾಡ್ತೀರಾ ಓಕೆ ಸೆಕ್ಷನ್ 80DDಯಲ್ಲಿ ಎಷ್ಟು ಡಿಡಕ್ಷನ್ ಕ್ಲೈಮ್ ಮಾಡ್ಬೋದು 1,25,000 ಇಲ್ಲಿ ಎಷ್ಟು ಖರ್ಚು ಮಾಡಿದ್ದು ಇಂಪಾರ್ಟೆಂಟ್ ಅಲ್ಲ ಇಲ್ಲಿ ಡಿಡಕ್ಷನ್ ಕ್ಲೈಮ್ ಮಾಡುವಾಗ ಏನು ಮಾಡಬೇಕು ಮ್ಯಾಕ್ಸಿಮಮ್ ಡಿಡಕ್ಷನ್ ಕ್ಲೈಮ್ ಮಾಡಬೇಕು ಓಕೆ ಫಾಲೋವಿಂಗ್ ಅಮೌಂಟ್ಸ್ ಆರ್ ಡಿಡಕ್ಟಿಬಲ್ ಅಂಡರ್ ಸೆಕ್ಷನ್ 80DD ನಂಬರ್ 1 ಅಮೌಂಟ್ ಸ್ಪೆಂಟ್ ಆನ್ ಮೆಡಿಕಲ್ ಟ್ರೀಟ್ಮೆಂಟ್ ಇನ್ಕ್ಲೂಡಿಂಗ್ ನರ್ಸಿಂಗ್ ಟ್ರೈನಿಂಗ್ ರೀಹ್ಯಾಬಿಲಿಟೇಷನ್ ಆಫ್ ಎ ಡಿಪೆಂಡೆಂಟ್ ವಿತ್ ಡಿಸಾಬಿಲಿಟಿ ಇದೆಲ್ಲ ಆ ಮ್ಯಾಕ್ಸಿಮಮ್ ಲಿಮಿಟಲ್ಲೇ ಬರುತ್ತೆ ಆಯ್ತಾ 75,000 ಒಬ್ಲಿಂಗ್ 1,25,000 ಅಂಡರ್ಸ್ಟ್ಯಾಂಡ್ ಆನ್ ಅಮೌಂಟ್ ಪೇಯ್ಡ್ ಆರ್ ಡೆಪಾಸಿಟೆಡ್ ಅಂಡರ್ ಎನಿ ಸ್ಕೀಮ್ ಫ್ರೇಮ್ಡ್ ಬೈ LIC ಆಫ್ ಇಂಡಿಯಾ ಆರ್ ಎನಿ ಅದರ್ ಇನ್ಶೂರರ್ ಆರ್ UTI ಆರ್ ಅಪ್ರೂವ್ಡ್ ಬೈ ದ ಬೋರ್ಡ್ ಓಕೆ ಇದೆಲ್ಲ ಯಾವುದರಲ್ಲಿ ಬರುತ್ತೆ ಮ್ಯಾಕ್ಸಿಮಮ್ ಡಿಡಕ್ಷನಲ್ಲೇ ಬರುತ್ತೆ ಓಕೆ ಹಿಯರ್ ಡಿಸಾಬಿಲಿಟಿ ಮೀನ್ಸ್ ವಾಟ್ ಬ್ಲೈಂಡ್ನೆಸ್ ಲೋ ವಿಷನ್ ಮೆಂಟಲ್ ಇಲ್ನೆಸ್ ಮಲ್ಟಿಪಲ್ ಡಿಸಾಬಿಲಿಟೀಸ್ ಬ್ಲೈಂಡ್ನೆಸ್ ಲೋ ವಿಷನ್ ಮೆಂಟಲ್ ಇಲ್ನೆಸ್ ಮಲ್ಟಿಪಲ್ ಡಿಸಾಬಿಲಿಟೀಸ್ ಓಕೆ ಪ್ಲೀಸ್ ಸಿ ನೋಟ್ 1 ಯು ಶುಡ್ ನೋ ದ ಮೀನಿಂಗ್ ಆಫ್ ವಟ್ ಈಸ್ ಪರ್ಸನ್ ವಿತ್ ಡಿಸಾಬಿಲಿಟಿ ಪರ್ಸನ್ ವಿತ್ ಡಿಸಾಬಿಲಿಟಿ ಮೀನ್ಸ್ ಎ ಪರ್ಸನ್ ಸಫರಿಂಗ್ ಫ್ರಮ್ ನಾಟ್ ಲೆಸ್ ದ್ಯಾನ್ 40% ಆಫ್ ಎನಿ ಡಿಸಾಬಿಲಿಟಿ ಪಾಯಿಂಟ್ ಬಿ
Person with severe disability means a person with 80% or more of one or more disabilities. Okay, here comes relative means what? Okay, relative means spouse, sister, brother or any other lineal ascendant or descendant. Vamshastharu yaar irtare avaru aita. Okay, this deduction ATDD relating to treatment of relative with disability. Okay, next question. Explain the provision relating to deduction under section 80DDB. It may be asked for 6 marks or 12 marks under section B. Section A alli keluvaga yavadadru ondu deduction kelthare. Section B alli keluvaga eradu deduction anna serisi question anna create maartare nodkolli. Number 6, deduction under section 80DDB. This deduction in respect of medical treatment to certain specified diseases. Medical treatment to certain specified diseases. Okay, this deduction yavaduk sambandhapattiddu ee vishesha kaayilegalige sambandhapattante yen kharchu maartare aa kharchana nibhayisu saluvagi ee deduction anna needtare aita. Applicability, idu yari sambandhapattiddu for individual, maximum deduction how much? The deduction is the actual amount paid or 40,000, whichever is less, if the assessee is less than 60 years, rupees 1 lakh in the case of senior, super senior citizen. As reduced by any amount received from the insurer or reimbursed by the employer. Got it? ಒಂದು ವೇಳೆ ಅಸೆಸ್ಸಿ 60 ವರ್ಷಕ್ಕಿಂತ ಕಡಿಮೆ ಇದ್ರೆ ಎಷ್ಟು ಖರ್ಚು ಮಾಡ್ತಾನೆ ಅದನ್ನು ಯಾವುದಕ್ಕೆ ಕಂಪೇರ್ ಮಾಡಬೇಕು ಮ್ಯಾಕ್ಸಿಮಮ್ ಡಿಡಕ್ಷನ್ 40,000 ಕಂಪೇರ್ ಮಾಡಬೇಕು ವಿಚ್ ಎವರ್ ಇಸ್ ಲೆಸ್ ಇದರಲ್ಲಿ ಯಾವುದು ಕಡಿಮೆ ಇದೆ ಓಕೆ ಅದರಲ್ಲಿ ಯಾವುದನ್ನು ಲೆಸ್ ಮಾಡಬೇಕು ಅಮೌಂಟ್ ರಿಸೀವ್ಡ್ ಫ್ರಮ್ ದ ಇನ್ಶೂರರ್ ಓಕೆ ಒಂದು ವೇಳೆ ಮೆಡಿಕಲ್ ಇನ್ಶೂರೆನ್ಸ್ ಏನಾದರೂ ಮಾಡಿದರೆ ಸ್ಪೆಸಿಫೈಡ್ ಡಿಸೀಸ್ ಸಂಬಂಧಪಟ್ಟಂತೆ ಇನ್ಶೂರೆನ್ಸ್ ಕಂಪನಿಯವರು ಏನು ಅಮೌಂಟನ್ನು ರಿಫಂಡ್ ಮಾಡಿದ್ದಾರೆ ಓಕೆ ರೀಇಂಬರ್ಸ್ ಮಾಡಿದ್ದಾರೆ ಅದನ್ನು ಲೆಸ್ ಮಾಡಬೇಕು ಎಷ್ಟು ಅಮೌಂಟ್ ಬರುತ್ತೆ ಅಷ್ಟು ಏನಾಗುತ್ತೆ ಡಿಡಕ್ಷನ್ ಅಂಡರ್ ಸೆಕ್ಷನ್ 80DDBಯಲ್ಲಿ ಕ್ಲೈಮ್ ಮಾಡಬಹುದು ಪ್ರಾಬ್ಲಮ್ ವರ್ಕೌಟ್ ಮಾಡುವಾಗ ಡೀಟೇಲ್ ಆಗಿ ಹೇಳ್ತೇನೆ ಓಕೆ ಒಂದು ವೇಳೆ ಅಸೆಸ್ಸಿ ಸೀನಿಯರ್ ಸಿಟಿಸನ್ ಆಗಿದ್ದರೆ ಎಷ್ಟು ಡಿಡಕ್ಷನ್ ಕ್ಲೈಮ್ ಮಾಡ್ಬೋದು ಅಪ್ ಟು ರುಪೀಸ್ 1 lakh ಓಕೆ ನೋಡ್ಕೊಳ್ಳಿ ಮ್ಯಾಕ್ಸಿಮಮ್ ಲಿಮಿಟ್ ಎಷ್ಟು 1 lakh ಇಲ್ಲಿಯೂ ಸಹ ಸೇಮ್ ಅಮೌಂಟ್ ಆ್ಯಕ್ಚುಲಿ ಪೇಯ್ಡ್ ಆರ್ ರುಪೀಸ್ 1 lakh ವಿಚ್ ಎವರ್ ಇಸ್ ಲೆಸ್ ಆ್ಯಸ್ ರೆಡ್ಯೂಸ್ಡ್ ಬೈ ಅದರಲ್ಲಿ ಯಾವುದನ್ನು ಲೆಸ್ ಮಾಡಬೇಕು ಓಕೆ ಅಮೌಂಟ್ ರಿಸೀವ್ಡ್ ಫ್ರಮ್ ದ ಇನ್ಶೂರೆನ್ಸ್ ಕಂಪನಿ ನೆಕ್ಸ್ಟ್ ದಿಸ್ ಸೆಕ್ಷನ್ ಪ್ರೊವೈಡ್ಸ್ ಎ ಸಪರೇಟ್ ಡಿಡಕ್ಷನ್ ಟು ಎರ್ resident assessee being an individual for expenditure incurred for the medical treatment for himself or his relative or any member of family in respect of diseases specified in the rules okay specified diseases andre yavadala barutte AIDS cancer neurological diseases chronic renal failure ಹಿಮೋಫೀಲಿಯಾ ಎಕ್ಸೆಟ್ರಾ ಈ ಸ್ಪೆಸಿಫೈಡ್ ಡಿಸೀಸ್ ಸಂಬಂಧಪಟ್ಟಂತೆ ಖರ್ಚನ್ನು ಮಾಡಿದರೆ ಎಷ್ಟು ಖರ್ಚು ಮಾಡ್ತಾನೆ ಅದರಲ್ಲಿ ಸ್ವಲ್ಪ ಭಾಗ ಅನ್ನುವಂಥದ್ದು 80DDBಯಲ್ಲಿ ಬರುತ್ತೆ ನೀವು ಕ್ವಾಲಿಫೈಯಿಂಗ್ ಅಮೌಂಟನ್ನು ನೀವು ಕ್ಯಾಲ್ಕುಲೇಷನ್ ಮಾಡಬೇಕಾಗತ್ತೆ ಓಕೆ ದಿಸ್ ಎಕ್ಸ್ಪೆನ್ಸಸ್ ಇನ್ಕರ್ಡ್ ಫಾರ್ ಹಿಮ್ಸೆಲ್ಫ್ ಇರ್ಬೋದು ಆರ್ ಹಿಸ್ ರಿಲೇಟಿವ್ ಆರ್ ಎನಿ ಮೆಂಬರ್ ಆಫ್ ದ ಫ್ಯಾಮಿಲಿ ಓಕೆ ರಿಲೇಟಿವ್ ಮೀನ್ಸ್ ವಾಟ್ ಓಕೆ ರಿಲೇಟಿವ್ ಅಂದರೆ ಯಾರೆಲ್ಲ ಬರ್ತಾರೆ ರಿಲೇಟಿವ್ For this purpose is the husband, wife, brother, sister or any other lineal ascendant or descendant of that individual. Avana kutumbasthar yaar irthare avaru bartare avari sambandhapattante yen kharchu maadirtane adu 80DDB alli claim maadabahudu. These are some information relating to section 80DDB. Thank you.